ಸೊ ನಿಮ್ಮ ಮುಖ ತೋರಿಸ್ದೇನೆ ಸಿ ಪಿ ಎ ಮಾರ್ಕೆಟಿಂಗಿಂದ ಸುಮಾರು 1,000 ಸುಮಾರು 7,000 ತನಕ ಬರೀ ದಿನಕ್ಕೆ ನೀವು ದುಡಿಬೋದು. ಎಸ್, ಸೀಕ್ರೆಟ್ ಸಿ ಪಿ ಎ ಮೆಥಡಿಂದ. ಸೊ ಇವತ್ತು ನಾನು ಹೈಯೆಸ್ಟ್ ಆದಂತಹ ಸಿ ಪಿ ಎ ಮಾರ್ಕೆಟಿಂಗಿಂದ ಯಾವ ರೀತಿ ಯೂಟ್ಯೂಬ್ನಲ್ಲಿ ನೀವು ಅರ್ನಿಂಗ್ ಮಾಡ್ಬೋದು. ಸೊ ಬರೀ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಇದ್ದರೆ ಮಾತ್ರ ಬರೀ 30 ನಿಮಿಷ ಕೆಲಸ ಮಾಡೋದ್ರಿಂದ. ಸೊ ಇದರಲ್ಲಿ ಆರಾಮಾಗಿ ನೀವು ಅರ್ನಿಂಗ್ ಮಾಡ್ಬೋದು, ಯಾವುದೇ ಥರದ ರಿಸ್ಕು ಕೂಡ ಇರೋದಿಲ್ಲ. ಸೊ ಆರಾಮಾಗಿ ತಿಳ್ಕೊಳ್ಳಬಹುದು. ಸ್ಟಾರ್ಟಿಂಗ್ನಲ್ಲಿ ನಾನು ಹೇಳ್ತೀನಿ, ಪ್ಲೀಸ್ ವೀಡಿಯೋನ ಲೈಕ್ ಮಾಡಿ, ಯಾಕಂತ ಹೇಳಿದ್ರೆ ಆರಾಮಾಗಿ ನೀವು ವೀಡಿಯೋನ ನೋಡ್ಬೋದು ಅಂತ ಹೇಳ್ಕೊಂಡು. ಸೊ ಈಗ ಸಿ ಪಿ ಎ ಗ್ರೂಪಿಗೆ ನಾನು ಬಂದಿದ್ದೀನಿ. ಸೊ ಇಟ್ ಈಸ್ ಅ ವೆರಿ ಈಸಿ ಇಂಟರ್ಫೇಸ್. ಸೊ ಇದರಲ್ಲಿ ಪ್ರಾಡಕ್ಟ್ಸ್ಗಳನ್ನು ನೀವು ನೋಡ್ಬೋದು, ಅದೇ ರೀತಿಯಲ್ಲಿ ಇಲ್ಲಿ ನಿಮಗೆ ಯಾವ ರೀತಿ ಪೇ ಔಟ್ ಸಿಗತ್ತೆ ಅಂತ ನೋಡ್ಬೋದು. ಸೊ ಈಗ ಫಸ್ಟ್ ನಾನು ಮಾನಿಟೈಸೇಷನ್ಸ್ ಟೂಲಲ್ಲಿ ತೋರಿಸ್ತೀನಿ. ಫಸ್ಟ್ ನನ್ನ ರೆವಿನ್ಯೂ ನೋಡಿ. ಸೊ ರೆವಿನ್ಯೂ ಈಸ್ ವೆರಿ ಗುಡ್. ಸೊ ಇದೇ ರೀತಿಯಲ್ಲಿ ನಮ್ಮ ಯು ಆರ್ ಎನ್ ಯಾವ ಥರ ಇದಿದೆ. ಸೊ ಇಲ್ಲಿ ವಿಡಿಯೋ ಲಾಕರ್ಸ್ಗಳಿದೆ. ಈಗ ಯು ಆರ್ ಎನ್ ಮತ್ತು ಫೈಲ್ಸ್ ಇದನ್ನು ತೋರಿಸ್ತೀನಿ. ಸೊ ಇಲ್ಲಿ ನಾನು ಲಿಂಕ್ಸ್ಗಳನ್ನು ನೋಡ್ತೀನಿ. ನೋಡಿ, ಇಲ್ಲಿ ಬೇರೆ ಲಿಂಕ್ಸ್ಗಳನ್ನು ನೀವು ಜನರೇಟ್ ಮಾಡ್ಬೋದು, ಅದೇ ರೀತಿಯಲ್ಲಿ ನಿಮ್ಮ ಓನ್ ಕ್ರಿಯೇಟಿವ್ ಲಿಂಕ್ಸ್. ಸೊ ಫಸ್ಟ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೇಳ್ತಾರೆ. ಸೊ ಐ ಆಲ್ ಎಗ್ರಿ ಅಂತ ಹೇಳ್ಕೊಂಡು ಕಂಟಿನ್ಯೂ ಮಾಡ್ತಿ. ಸೊ ಈಗ ಮಾಡಬೇಕಾಗಿರೋದು ಮುಖ್ಯವಾದ ಕೆಲಸ. ಸೊ ಇದು ನೀವು ಮಾಡಿರೋದು, ರೈಟ್? ಸೊ ಇದನ್ನು ನೀವು ಯಾವ ರೀತಿ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ, ನೇಮನ್ನು ತೆಗಿಬೇಕು. ಸೊ ನೇಮನ್ನು ತೆಗೆದಾದ್ಮೇಲೆ ನಿಮ್ಮ ಇಷ್ಟದ ನೇಮನ್ನು ಹಾಕಿ ನಾನು YT CPA 1 ಅಂತ ಹಾಕ್ತೀನಿ. ಸೊ ಆಟೋ ಶೋ ಆಫರ್ಸ್. ಸೊ ಆಟೋ ಆಗಿ ಅಂತೇಳಿ ಅದು ಆಟೋಮ್ಯಾಟಿಕ್ಲಿ ಶೋ ಆಗುತ್ತೆ. ನಿಮ್ಮ ಇಷ್ಟ, ನೀವು ಅದನ್ನು ಯಾವ ರೀತಿ ಕಸ್ಟಮೈಸೇಷನ್ ಮಾಡಬೇಕು ಅಂತ ನೀವು ನೋಡ್ಕೊಳ್ಳಿ. ಸೊ ಈಗ ಮತ್ತೊಂದು ಏನಂತ ಹೇಳಿದ್ರೆ, ಆಫರ್ಸ್ಗಳನ್ನು ನೀವು ಹಾಕಬೇಕು ಅಂತ ಹೇಳಿದ್ರೆ ಯುವರ್ ಡೌನ್ಲೋಡ್ ಈಸ್ ರೆಡಿ ಅಂತ ಹೇಳ್ಕೊಂಡು. ಸೊ ನಿಮ್ಮ ಇಷ್ಟ ಬಂದಂಗೆ ನೀವು ಏನು ಬೇಕಾದ್ರು ಹಾಕಿ. ಸೊ ಆಫರ್ ಇದರಲ್ಲಿ, ಸೊ ಅದು ನಾನು ಹಾಕ್ತಿದ್ದೀನಿ ಅಷ್ಟೇ, ನೀವು ಬೇರೆ ಏನಾದರೂ ಒಂದು ಹಾಕ್ಬೋದು. ಸೊ ಆಫರ್ಸ್ಗಳು ಎಷ್ಟು ಶೋ ಮಾಡಬೇಕು, ಸೊ ಆಫರ್ 1ಆ 2ಆ 3ಆ. ಸೊ ಇದನ್ನು ಕೂಡ ನೀವು ನಿಮ್ಮ ಇಷ್ಟದ ಪಟ್ಟಂಗೆ ಮಾಡ್ಬೋದು. ಸೊ ಈಗ ಮತ್ತೊಂದು ಏನಂತ ಹೇಳಿದ್ರೆ, ಫಾಂಟ್ ಫೇಸ್ಗಳನ್ನು ನೀವು ಚೇಂಜ್ ಮಾಡ್ಬೋದು. ಅದೇ ರೀತಿಯಲ್ಲಿ ಆಕ್ಸಿಸ್ ಟೈಮ್, ಎಲ್ಲಿ ತನಕ ಅದು ಆಕ್ಸಿಸ್ ಆಗಿರುತ್ತೆ. ಸೊ ನಾನು ಫಾರ್ ಎವರ್ ಅಂತ ಮಾಡ್ತೀನಿ, ನಿಮ್ಮ ಇಷ್ಟ. ಸೊ ಅದಾದಮೇಲೆ ಇಲ್ಲಿ ಆ್ಯಂಕರ್ ಟೆಕ್ಸ್ಟ್ ಅಂತ ಹೇಳ್ಕೊಂಡು, ಸೊ ಅವರಿಗೆ ಯಾವ ಥರದಲ್ಲಿ ಕಾಣಿಸ್ಬೇಕು ಅಂತ ಹೇಳ್ಕೊಂಡು ಅಲ್ಲಿ ನೀವು ಬರಿಬೇಕಾಗತ್ತೆ. ಸೊ ಇದು ಯಾವ ಥರ ಬೇಕಾದರೂ ಬರಿಬೋದು. ನಾನು ವಿಡಿಯೋ ಫೈಲ್ ವಿಲ್ ಬಿ ಅನ್ಲಾಕ್ಡ್. ಸೊ ಈ ಥರ ನಾನು ಬರೆದು, ನಿಮ್ಮ ಇಷ್ಟ ಯಾವ ಥರ ಬೇಕಾದರೂ ನಿಮ್ಮಲ್ಲಿ ರೈಟಿಂಗ್ಸನ್ನು ಮಾಡ್ಬೋದು. ಸೊ ಇದನ್ನೆಲ್ಲ ಯಾವುದನ್ನು ಮುಟ್ಟಕ್ಕೆ ಹೋಗಬೇಡಿ, ಯಾಕಂತೇಳಿ ದಟ್ ಈಸ್ ಒನ್ ಟಫ್ ಇರುತ್ತೆ. ಸೊ ಈಗ ಟೆಂಪ್ಲೇಟ್ಸ್ಗಳನ್ನು ಚೂಸ್ ಮಾಡುವಂಥದ್ದು. ಸೊ ಟೆಂಪ್ಲೇಟ್ಸ್ಗಳನ್ನು ಆರಾಮಾಗಿ ಚೂಸ್ ಮಾಡ್ಬೋದು. ಫಸ್ಟ್ ನೀವು ಯು ಆರ್ ಎಲ್ ಅನ್ನು ನೀವು ಕರೆಕ್ಟಾಗಿ ನೀವು ತೋರ್ಬೇಕು, ಯಾಕಂದರೆ ನಿಮ್ಮ ಸೈಟ್ ಇದೆ ಯು ಆರ್ ಎಲ್. ಸೊ ಈಗ ನಾನು ಅಲ್ಲಿ ಟೈಪ್ ಮಾಡ್ತೀನಿ. ಸೊ ಇಲ್ಲಿರುವಂಥ ಗ್ರೀನ್ ಸೀನ್ಸ್ಗಳನ್ನು ಅಂತ ಹೇಳಿದ್ರೆ ಗ್ರೀನ್ ಬ್ಯಾಕ್ಗ್ರೌಂಡ್ ಗ್ರೀನ್ ಸೀನ್ಸ್ಗಳನ್ನು ನಾನು ಅಲ್ಲಿಗೆ ಸೇವ್ ಮಾಡಬೇಕಂತ ತಿಳ್ಕೊಳ್ತಿದ್ದೀನಲ್ಲ. ಸೊ ಅದಕ್ಕೋಸ್ಕರ ಇದನ್ನು ನಾನು ತಗೊಂಡು ನಾನು ಅಲ್ಲಿಗೆ ಅಂತ ಹೇಳಿದ್ರೆ ಆ ಯು ಆರ್ ಎಲ್ ಅನ್ನು ಕಾಪಿ ಮಾಡ್ತೀನಿ. ಸೊ ಈಗ ಯು ಆರ್ ಎಲ್ ಅನ್ನು ಕಾಪಿ ಮಾಡಿ ಆದಮೇಲೆ ಯಾವ್ದು ಬೇಕು ಅಂತ ಫಸ್ಟ್ ನೋಡ್ಕೊಳ್ಳಿ. ಸೊ ಯಾಕಂತ ಹೇಳಿದ್ರೆ ನಾನು ಇದನ್ನು ಕಾಪಿ ಬೇರೆ ಅಂತ ನಾನು ವೀಡಿಯೋನನ್ನು ಕಾಪಿ ಮಾಡ್ತೀನಿ. ಸೊ ನೀವು ಬೇಕಾದರೆ ನಿಮ್ಮ ವೀಡಿಯೋಸ್ಗಳನ್ನು ಕೂಡ ಇಲ್ಲಿ ಕಾಪಿ ಮಾಡಿ ಹಾಕ್ಬೋದು. ಫಸ್ಟ್ ನಾನು ಹೇಳಬೇಕಾಗಿರೋದು ಅಂತ ಹೇಳಿದ್ರೆ ವಿಸ್ಟಾ ಕ್ರಿಯೇಟ್. ಸೊ ಇದರಲ್ಲಿ ನೀವು ನಿಮ್ಮ ಓನ್ ಡಿಸೈನನ್ನು ಕ್ರಿಯೇಟ್ ಮಾಡ್ಬೋದು. ಸೊ ಯಾವ ರೀತಿ ಬೇಕಂತೆ, ನನಗೆ ವಿಡಿಯೋ ವಿತ್ ಫುಲ್ ಹೆಚ್ ಡಿ ಬೇಕಾಗಿದೆ. ಸೊ ಇದನ್ನು ಬ್ಲ್ಯಾಂಕ್ ವಿಡಿಯೋನ ನೀವು ತಗೋಬೋದು, ಯಾಕಂತೇಳಿ ನಿಮ್ಮ ಓನ್ ಆಗಿ ನೀವು ಮಾಡಬೇಕಲ್ಲ. ಸೊ ಅದೇ ಬ್ಲ್ಯಾಂಕನ್ನು ತಗೊಳ್ಳಿ. ಸೊ ಟೆಂಪ್ಲೇಟ್ಸ್ ಯಾವುದು ಬೇಕು ಅಂತ ಹೇಳ್ಕೊಂಡು ಜಸ್ಟ್ ನೀವು ಚೂಸ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಓನ್ ವಿಡಿಯೋಸ್ ಯಾವುದಾದ್ರೂ ಇದ್ದರೆ ಅದನ್ನು ನೀವು ಸರ್ಚ್ ಮಾಡಿ, ಸೊ ಅದನ್ನು ತಗೊಳ್ಳಿ. ನನ್ನ ಹತ್ರ ಇದೆ ಒಂದೊಂದು ಆ್ಯನಿಮೇಷನ್ಸ್ಗಳಿದೆ, ಬ್ಯಾಕ್ಗ್ರೌಂಡ್ ಗ್ರೀನ್ ಸ್ಕ್ರೀನ್ ಇದು. ಸೊ ಯಾವ್ದು ಬೇಕಾದ್ರೂ ನಾನು ತಗೊಂಡು, ಇಲ್ಲಿ ನಾನು ಮನಿ ಇದೆ ಅಲ್ಲ, ಮನಿ ಟೆಂಪ್ಲೇಟನ್ನು ತಗೊಳ್ಳಿ. ಯಾಕಂತೇಳಿ ಮನಿ ಟೆಂಪ್ಲೇಟನ್ನು ತೋರಿಸಿದ್ರೆ ಸೊ ಜನರಿಗೆ ಒಂದು ಚಂದಾಗಿ ಕಾಣಿಸುತ್ತೆ. ಸೊ ಅಷ್ಟೊತ್ತಿಗೆ ಅವರಿಗೂ ಕೂಡ ಇದರಲ್ಲಿ ಏನೋ ಒಂದು ಸ್ಪೆಷಲ್ ಮನಿ ಮಾಡುವಂಥ ಸ್ಕಿಲ್ಸ್ಗಳಿದೆ ಅಥವಾ ಇಲ್ಲಿ ಒಳ್ಳೆ ರೀತಿಯಲ್ಲಿ ದುಡ್ಡು ಮಾಡ್ಬೋದು ಅಂತ ಅವರ ತಲೆಗೆ ಬಂದರೆ, ಸೊ ಅದಾದಮೇಲೆ ಅವರು ಈಸಿಲಿ ಕ್ಲಿಕ್ಕನ್ನು ಮಾಡ್ತಾರೆ. ಸೊ ಅಷ್ಟೇ. ಸೊ ಅದನ್ನು ಕರೆಕ್ಟಾಗಿ ಫೇಸ್ ಮಾಡಿ ಅಂತ ಹೇಳಿದ್ರೆ ಆ ವಿಡಿಯೋ ಇದಕ್ಕೆ ಕರೆಕ್ಟಾಗಿ ಬರಲಿ. ಸೊ ನಾನು ಝೂಮ್ ಝೂಮ್ ಮಾಡಿ ಫುಲ್ಲಿ ಝೂಮ್ ಮಾಡ್ತೀನಿ. ಸೊ ಅದು ಕರೆಕ್ಟಾಗಿ ಫೇಸ್ ಆಗುತ್ತೆ ಅಂತ ಹೇಳ್ಕೊಂಡು. ಸೊ ಈಗ ನಾವು ಬೇರೆದೇನಂತ ಹೇಳಿದ್ರೆ ಇದನ್ನು ನೋಡಿದ್ದೀರಲ್ಲ. ಸೊ ವಿಸ್ಟಾ ಕ್ರಿಯೇಟ್ ಇನ್ಸ್ಟಾ ಪೋಸ್ಟ್ ಮೇಕರ್. ಸೊ ಇನ್ಸ್ಟಾಗ್ರಾಮ್ನಲ್ಲಿ ನೀವು ಪೋಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ಮಾಡ್ಬೋದು. ಎಕ್ಸ್ಪೆಷಲಿ ಒಳ್ಳೆ ರೀತಿಯ ಡೌನ್ಲೋಡಿಂಗ್ ಇದೆ. ಸೊ ಡಿಸ್ಕ್ರಿಪ್ಷನ್ನಲ್ಲಿ ಈ ಲಿಂಕನ್ನು ಹಾಕ್ತೀನಿ. ಸೊ ಎಕ್ಸ್ಪೆಷಲಿ ಡೌನ್ಲೋಡ್ ಮಾಡ್ಬೋದು, ಇಲ್ಲಾಂತ ಇದನ್ನು ಟೈಪ್ ಮಾಡಿದ್ರೆ ಆಯಿತು. ಸೊ ಆಮೇಲೆ ಏನಂತ ಹೇಳಿದ್ರೆ ನಾನೀಗ ಅದನ್ನು ಹಾಕಿದ್ದೀನಿ. ಸೊ ಇದಾದಮೇಲೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ನಿಮ್ಮ ತಲೆಯಲ್ಲಿ ಓಡ್ತಿರುತ್ತಲ್ಲ. ಸೊ ಇದನ್ನು ಕರೆಕ್ಟಾಗಿ ಫೇಸ್ ಮಾಡಿಡಿ. ಸೊ ಹಿಂದ್ಗಡೆ ಏನು ಮಾಡಬೇಕಂದ್ರೆ ಪ್ಲೇ ಮಾಡಿ ಬಿಡಬೇಕು. ಪ್ಲೇ ಮಾಡಿದ ತಕ್ಷಣ ಬಂತು ನೋಡಿ, ಕರೆಕ್ಟಾಗಿ ದುಡ್ಡಿನ ಸುರಿಮಳೆ
ನಿಮಗೆ ಕರೆಕ್ಟಾಗಿ ಕಾಣಿಸ್ತಿದೆ, ರೈಟ್? ಸೊ ಇದರಲ್ಲಿ ಏನು ಮಾಡಬೇಕಂತೇಳಿದ್ರೆ ಕರೆಕ್ಟ್ ಆಯ್ತು ಎಲ್ಲದು. ಈಗ ಡೌನ್ಲೋಡ್ ಮಾಡಿ. ಸೊ ನಿಮಗೆ ಯಾವ ರೀತಿಯಲ್ಲಿ ಬೇಕು MP4, ಎಸ್ಪೆಷಲಿ MP4 ಡೌನ್ಲೋಡ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಗಿಫಲ್ಲಿ ಬೇಕಾದ್ರೂ ಡೌನ್ಲೋಡ್ ಮಾಡ್ಬೋದು. ಈಗ ನಮಗೆ MP4 ಬೇಕಾಗಿರೋದು, ಅದಕ್ಕೆ MP4 ಬೇಕು. ಸೊ ಈಗ ಡೌನ್ಲೋಡ್ ಆಗುತ್ತೆ, ಫಾಸ್ಟ್ ಡೌನ್ಲೋಡಿಂಗ್, ಸೊ ಹೆಚ್ಚಿಗೆ ಇಂಟರ್ನೆಟ್ ಕೂಡ ಖರ್ಚಾಗೋದಿಲ್ಲ. ಸೊ ಈಗ ಸೇವ್ ಆಯಿತು. ಸೊ ಈಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಈಗ ಗೂಗಲ್ ಡ್ರೈವಿಗೆ ಬರೋಣ. ಸೊ ಗೂಗಲ್ ಡ್ರೈವ್ ನಿಮ್ಗೆ ಗೊತ್ತಿದೆ. ಸೊ ಫಸ್ಟನ್ನು ನೀವು ಸೆಲೆಕ್ಟ್ ಮಾಡಿಬಿಡಿ, ಸೆಕೆಂಡನ್ನು ಸೆಲೆಕ್ಟ್ ಮಾಡಿ. ಸೊ ನಿಮ್ಮ ಸೆಕೆಂಡನ್ನು ಸೆಲೆಕ್ಟ್ ಮಾಡಿ ಆದಮೇಲೆ ನಿಮ್ಮ ಗೂಗಲ್ ಡ್ರೈವ್ನಲ್ಲಿ ನ್ಯೂ ಪೇಜನ್ನು ತಗೊಂಡು ನ್ಯೂ ಫೋಲ್ಡರನ್ನು ನೀವು ಅಪ್ಲೋಡ್ ಮಾಡಬೇಕು. ಯಾವುದು? ಈಗ ನೀವು ಮಾಡಿದ್ದೀರಲ್ಲ ಅದನ್ನು. ಸೊ ಅದನ್ನು ತಕ್ಕೊಂಡಾದ್ಮೇಲೆ ಏನು ಮಾಡಬೇಕು ಅಂತ ಅದನ್ನು ಓಪನ್ ಮಾಡಿ. ಸೊ ಓಪನ್ ಮಾಡಿ ಅಲ್ಲಿಗೆ ಹೋಗುತ್ತೆ, ರೈಟ್? ಸೊ ಇದನ್ನು ನೀವು ಲ್ಯಾಪ್ಟಾಪಲ್ಲಿ ಮಾಡೋದಾದರೆ ಒಂಚೂರು ಟೈಮ್ ತೊಗೋಬೋದು, ಆದರೆ ಮೊಬೈಲ್ನಲ್ಲಿ ಅಂತೂ ತುಂಬ ಫಾಸ್ಟ್ ಆಗುತ್ತೆ. ಸೊ ಈಗ ಅದು ಡೌನ್ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಸೊ ಡೌನ್ಲೋಡಿಂಗ್ ಕಂಪ್ಲೀಟ್ ಆಗಿ ಆದಮೇಲೆ ಆ ಫೋಲ್ಡರನ್ನು ತಕ್ಕೊಳ್ಳಿ. ಆ ಫೋಲ್ಡರನ್ನು ಏನು ಮಾಡಿ ಅಂತ ಹೇಳಿದ್ರೆ, ಸೊ ಇಲ್ಲಿ ಒಂದು ಸ್ಪೆಷಲ್ ಆದಂಥ ಒಂದು ಆಪ್ಷನ್ ಇದೆ, ಅದೇ ಟೆಕ್ಸ್ಟ್. ಸೊ ಈಗ ಫೋಲ್ಡರ್ನ ತಕ್ಕೊಂಡಾದ್ಮೇಲೆ ಅಲ್ಲಿ ಟೆಕ್ಸ್ಟ್ ಇದೆ ಅಲ್ಲ, ಅದನ್ನೆಲ್ಲ ಫುಲ್ ಕ್ಯಾನ್ಸಲ್ ಮಾಡಿ. ಸೊ ಟೆಕ್ಸ್ಟ್ನಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಡೌನ್ಲೋಡ್. ಸೊ ಡೌನ್ಲೋಡ್ ಗ್ರೀನ್ ಸ್ಕ್ರೀನ್ ಅಥವಾ ಗ್ರೀನ್ ಪಿಕ್ಚರ್ಸ್ ಲೈಕ್ ದಿಸ್ ಅಂತ ತಗೊಂಡು ನೀವು ಹಾಕ್ಬೋದು, ಚಂದ ಮಾಡಿ. ಸೊ ಅದರಲ್ಲಿ ನೀವು ಫಾಂಟ್ ಸೈಜ್ಗಳನ್ನು ಕೂಡ ಡಿಫ್ರೆಂಟ್ ಮಾಡ್ಬೋದು, ಅದೇ ಫಾಂಟ್ನ ಟೆಕ್ಸ್ಟ್ನ ಸ್ಟೈಲ್ ಕೂಡ ನೀವು ಚೇಂಜ್ ಮಾಡ್ಬೋದು. ಸೊ ಅದನ್ನೇನು ಮಾಡಬೇಕಂತ ಹೇಳಿದ್ರೆ, ಸೊ ಆದಷ್ಟು ಬಾಟಮ್ನಲ್ಲಿ ಹಾಕಿ. ಸೊ ಬಾಟಮ್ನಲ್ಲಿ ಹಾಕಿದ್ರೆ ಯಾರಿಗೂ ರಗ್ಲೇ ಆಗೋದಿಲ್ಲ, ರೈಟ್? ಸೊ ಅದಕ್ಕೋಸ್ಕರ ನೀವು ಬಾಟಮಲ್ಲಿ ಫಾಂಟ್ ಸಣ್ಣದಾಗಿರಲಿ. ಸೊ ನಾನು ಯಾವ ರೀತಿ ಸಣ್ಣದಾಗಿ ತೋರಿಸ್ತಿದ್ದೀನೋ ಅದೇ ರೀತಿ ನೀವು ಸಣ್ಣದಾಗಿ ಫಾಂಟನ್ನು ಇಡಿ. ಸೊ ಅಷ್ಟೊತ್ತಿಗೆ ಆ ಡೌನ್ಲೋಡ್ ಮಾಡೋರಿಗೂ ಕೂಡ ಈಸಿಯಾಗಿರುತ್ತೆ. ಸೊ ಅದನ್ನೇನು ಮಾಡಿ ಅಂತ ಮತ್ತೊಂದು ಸರ್ತಿ ರೀಡೌನ್ಲೋಡ್ ಮಾಡಿ, ರೈಟ್? ನಾನು ಹೇಳಿದ್ದು ಅರ್ಥ ಆಗ್ತಿದೆಯಲ್ಲ, ರೀಡೌನ್ಲೋಡ್ ಮಾಡಿ. ಸೊ ಅದನ್ನೇನು ಮಾಡಿ ಅಂತ ಹೇಳಿದ್ರೆ, ಸೊ ಈ ಗೂಗಲ್ ಡ್ರೈವ್ ಇದೆಯಲ್ಲ, ಸೊ ಅದರಲ್ಲಿ ಮೈ ಡ್ರೈವ್ನಲ್ಲಿ ನೀವು ಅಥವಾ ಒಂದು ಹೊಸ ಫೋಲ್ಡರ್ನಲ್ಲಿ ಬೇಕಾದರೂ ಅದನ್ನು ಸೇವ್ ಮಾಡ್ಬೋದು. ಸೊ ಅಲ್ಲಿರುವಂಥ ಫುಲ್ HD ವಿಡಿಯೋ ಇದೆಯಲ್ಲ, ಅದನ್ನು ನೀವು ನೋಡಿ. ಅದಾದಮೇಲೆ ಆ ವಿಡಿಯೋನ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಅಲ್ಲಿ ಶೇರ್ ಆಪ್ಷನ್ ಇದೆ ನೋಡಿ, ಆ ಶೇರ್ ಆಪ್ಷನ್ನಲ್ಲಿ ಶೇರ್ ಮಾಡಿ ಅಂತ ಹೇಳಿದ್ರೆ. ನೀವು ಯಾವುದ ಒಂದು ವಿಡಿಯೋಗೆ ನೀವು ಇದು ಮಾಡಬೇಕು ಅಂತ ನೀವು ಫಸ್ಟ್ ತಿಳ್ಕೊಬೇಕಂತ, ಆ ಲಿಂಕ್ ಇದೆಯಲ್ಲ ಅದನ್ನು ಕಾಪಿ ಮಾಡ್ಕೊಳ್ಳಿ. ಅದನ್ನು ಕಾಪಿ ಮಾಡ್ಕೊಂಡಾದ್ಮೇಲೆ ಅಲ್ಲಿ ವರ್ಕ್ ಆಗ್ತಿರುತ್ತಲ್ಲ, ಮತ್ತೊಂದು ಲಿಂಕನ್ನು ಜನ್ರೇಟ್ ಮಾಡ್ಕೊಳ್ಳಿ. ಸೊ ನಾವಾಗ ಹೇಳಿದಾಗೆ ನೀವು ಅದಕ್ಕೆ ಯಾವುದಕ್ಕೂ ಶೇರ್ ಮಾಡೋದು ಬೇಡ, ಲಿಂಕನ್ನು ಫಸ್ಟ್ ಜನ್ರೇಟ್ ಮಾಡಿಕೊಂಡು ಆ URL ಇದೆಯಲ್ಲ ಅದನ್ನು ಇದಕ್ಕೆ ಹಾಕಿ. ಸೊ ಅಂಡರ್ಸ್ಟ್ಯಾಂಡ್ ಆಯ್ತಲ್ಲ? ಸೊ ಇಲ್ಲಾಂತೇಳಿ ನೀವು ಯೂಟ್ಯೂಬಿಗೆ ಹಾಕಿ ಬೇಕಾದರೂ ಆ ಲಿಂಕನ್ನು ಜನ್ರೇಟ್ ಮಾಡ್ಬೋದು, ಬಟ್ ಇಟ್ ಈಸ್ ಲಿಟಲ್ ಡಿಫಿಕಲ್ಟ್. ಸೊ ಈಗ ಏನು ಮಾಡಿ ಅಂತೇಳಿ ಅದನ್ನು ಲಿಂಕನ್ನು ಜನ್ರೇಟ್ ಮಾಡಿ. ಸೊ ಅದಾದಮೇಲೆ ಯಾವುದರಲ್ಲಿ ನೀವು ಡೊಮೈನ್ ಫೈಲ್ ಅಂತ ಯಾವ ಆಪ್ಷನ್ನಲ್ಲಿ ನೀವು ನೋಡಬೇಕು ಅಂತ ಹೇಳಿದ್ರೆ, ಸೊ ನಾನೀಗ ATCO ಫೈಲ್ಸ್ ಅಂತ .com ಅನ್ನು ಇದು ಮಾಡಿದ್ದೀನಿ. ಸೊ ಈಗ ಜನ್ರೇಟ್ ಆಗುತ್ತೀಗ. ಸೊ ಅದಾದಮೇಲೆ ನೋಟ್ ಪ್ಯಾಡ್ನಲ್ಲಿ ಈ ಲಿಂಕ್ಸ್ಗಳನ್ನೆಲ್ಲ ಜನ್ರೇಟ್ ಆಗಿದ್ದನ್ನೆಲ್ಲ ಅದರಲ್ಲಿ ಹಾಕಿಡಿ. ಸೊ ಯಾಕಂತ ಹೇಳಿದ್ರೆ ಅದು ನಿಮಗೆ ಫರ್ದರ್ ಯೂಸ್ ಆಗುತ್ತೆ. ಸೊ ಈಗ ಏನು ಮಾಡಿ ಅಂತ ಹೇಳಿದ್ರೆ, ಮತ್ತೊಂದು ಇಂಪಾರ್ಟೆಂಟ್ ಥಿಂಗನ್ನು ನೀವು ಮಾಡಬೇಕು. ಸೊ ಈಗ ಅಲ್ಲಿ ಸರ್ಚ್ ಆಪ್ಷನ್ ಇದೆ ಅಲ್ಲ, ಸೊ ಫಸ್ಟ್ ನೀವು ಏನು ಮಾಡಬೇಕು ಅಂತೇಳಿ ಒಂದು ಅಪ್ಲೋಡಿಂಗ್ ಮಾಡಬೇಕಾಗುತ್ತೆ. ಯಾವುದನ್ನು ಅಪ್ಲೋಡ್ ಮಾಡಬೇಕು? ಸೊ ಈಗ ನಾನು ನಿಮಗೆ ಕರೆಕ್ಟಾಗಿ ಹೇಳ್ತೀನಿ, ಅದೇ ರೀತಿಯಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಅವಾಗ ನೀವು ಇಟ್ಟಿದ್ದೀರಲ್ಲ, ಸೊ ನಾನು ಆವಾಗಲೇ ಹೇಳಿದ್ದೀನಿ ಇದನ್ನು ಫಸ್ಟ್ ನೀವು ಡೌನ್ಲೋಡ್ ಮಾಡಬೇಕು ತಗೊಂಡು. ಅದಕ್ಕೋಸ್ಕರನೇ ಇಲ್ಲಿ ನೀವು ಆರಾಮಾಗಿ ಡೌನ್ಲೋಡನ್ನು ಮಾಡ್ಬೋದು. ಸೊ ಇಲ್ಲಿ ಯಾವ ರೀತಿ ಟೈಟಲ್ ಇದೆ, ಸೊ ಆ ಟೈಟಲನ್ನು ನೀವು ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ, ರೈನಿಂಗ್ ಆಫ್ ಮನಿ, ಸೊ ರೈನಿಂಗ್ ಆಫ್ ಡಾಲರ್ಸ್, ಸೊ ಅದು ಗ್ರೀನ್ ಸ್ಕ್ರೀನ್ನಲ್ಲಿದೆ ಅಂತ ಹೇಳ್ಕೊಂಡು ಪರ್ಫೆಕ್ಟಾಗಿ ಅದರ ಟೈಟಲನ್ನು ಬರೀರಿ. ಸೊ ಅದು ಫ್ರೀ ಅಲ್ಲ, ಸೊ ಅದಕ್ಕೋಸ್ಕರ ಏನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಅದಾದಮೇಲೆ ಏನಂತ ಹೇಳಿದ್ರೆ, ಡಿಸ್ಕ್ರಿಪ್ಷನನ್ನು ಹಾಕಿ. ಸೊ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಟೈಟಲ್ ರೆಕಮೆಂಡೇಷನ್ಸ್ ಇರುತ್ತಲ್ಲ, ಅದನ್ನು ನೀವೆಂತ ಮುಟ್ಟಕ್ಕೆ ಹೋಗಬೇಡಿ. ಸೊ ಈಗ ಆ ಡೌನ್ಲೋಡ್ ಲಿಂಕ್ ಇದೆಯಲ್ಲ, ಆ ಲಿಂಕನ್ನು ಇದಕ್ಕೆ ಹಾಕಿ. ಸೊ ಅಷ್ಟೊತ್ತಿಗೆ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಸಿಲಿ ನೀವು ಆ ವೆಬ್ಸೈಟಿಗೆ ಹೋಗ್ಬೋದು ಅಂತ ಹೇಳಿದ್ರೆ CPS ಲಿಂಕ್. ಸೊ ಅದಾದಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಅದರಲ್ಲಿ ನೀವು ಯಾವುದನ್ನು ನೀವು ಥಂಬ್ನೇಲ್ ಮಾಡಬೇಕು ಅಂತ ನೀವು ತಿಳ್ಕೊಂಡಿರ್ತೀರ ಅದನ್ನು ಮಾಡಿ. ಇಲ್ಲ ಅಂತೇಳಿ ಕಸ್ಟಮೈಸೇಷನ್ ಥಂಬ್ನೇಲನ್ನು ಕಸ್ಟಮ್ ಮಾಡಿ ನೀವು ಅದನ್ನು ಬೇರೆ ಥಂಬ್ನೇಲ್ ಬೇಕಾದ್ರೂ ಹಾಕ್ಬೋದು. ಸೊ ಇಲ್ಲ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಸಬ್ಸ್ಕ್ರೈಬ್ ಬಟನನ್ನು ಇಲ್ಲಿ ತೋರಿಸಿದೆ, ಅಂದರೆ ಯೂಟ್ಯೂಬ್ನಲ್ಲಿ ಇದು ಮಾಡೋವಂಥದ್ದು. ಸೊ ಈಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಸೊ ಫಸ್ಟ್ ನೀವು ಎಷ್ಟು ವ್ಯೂಸ್ ಬಂದಿದೆ ಅಂತ ಹೇಳ್ಕೊಂಡು ನೋಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಇರುವಂಥದ್ದು ವ್ಯೂಸ್ಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ, ಸೊ 70,000. ಸೊ 70,000 ಅಂತ ಹೇಳಿದ್ರೆ $1 ಅಂದರೆ 70,000. ಸೊ ಸುಮಾರು 70,000 ಹತ್ರ ನೀವು ಅರ್ನಿಂಗನ್ನು ಮಾಡ್ಬೋದು. ಎಕ್ಸ್ಪೆಷಲಿ ಈ CPA ಹೈಯೆಸ್ಟ್ ಜನ ಉಳಿದ ಮಾಡ್ತಾರೆ. ಸೊ ಯಾರು ಹೇಳಿದ್ರೆ, ಅವರು ಆ ಲಿಂಕನ್ನು ಕ್ಲಿಕ್ ಮಾಡಿ ಆದಮೇಲೆ ಅದನ್ನು ನೀವು ತಕ್ಕೊಳ್ಳೇಬೇಕಾಗುತ್ತೆ.
ಮಜೂರಿ ಅಂತ ಹೇಳ್ತಾರೆ ಆ ಥರ ಆಗುತ್ತೆ. ಈಗ ಅನಿಮೇಷನ್ ಅನ್ನು ಇಲ್ಲಿ ಹಾಕ್ತೀನಿ ನೋಡಿ, ಇದೇ ಥರದ ಅನಿಮೇಷನ್ಗಳು ಅವ್ರಿಗೆ ಬೇಕಾಗಿರುತ್ತೆ. ಸೊ ಅದನ್ನು ತಕ್ಕೊಂಡು ಕ್ಲಿಕ್ ಮಾಡ್ತಾರಲ್ಲ, ಸೊ ಅದಾದಮೇಲೆ ಅವ್ರು ಅದನ್ನು ತಕ್ಕೊಳ್ಳೋಷ್ಟೊತ್ತಿಗೆ ನಮಗೆ ಸಮ್ ಆಫ್ ದಿ ಮನಿ ಸಿಗುತ್ತೆ. ಸೊ ಹೈಯೆಸ್ಟ್ ವ್ಯೂಸ್ ಮತ್ತು ಹೈಯೆಸ್ಟ್ ಕ್ಲಿಕ್ಸ್ಗಳು ಬಂತಂತ ಹೇಳಿದ್ರೆ ನಿಮಗೆ ಚಾನ್ಸ್ ಸುಮಾರು ದಿನಕ್ಕೆ ಎಷ್ಟೋ ಜನ ಲಕ್ಷ ಲಕ್ಷ ಡಾಲರ್ಸ್ಗಳನ್ನು ಅರ್ನಿಂಗ್ ಮಾಡ್ತಾರೆ. ಲಕ್ಷ ಲಕ್ಷ ಡಾಲರ್ಸ್, ರೈಟ್? ಸೊ ಅಷ್ಟು ಒಳ್ಳೆ ರೀತಿಯಲ್ಲಿ ಅರ್ನಿಂಗ್ ನಡೆಯುತ್ತೆ. ಸೊ ಎಕ್ಸ್ಪೆಷಲಿ ನಾವು ಕೂಡ ಇದರಲ್ಲಿ ಒಳ್ಳೆ ರೀತಿಯ ಅರ್ನಿಂಗನ್ನು ಮಾಡ್ತಿದ್ದೀನಿ. ಸೊ ಅದಕ್ಕೋಸ್ಕರ ನಿಮಗೆ ಇದನ್ನು ಶೋ ಮಾಡಬೇಕು ಅಂತ ಹೇಳ್ಕೊಂಡು ಇದನ್ನು ತಗೊಂಬಂದಿದ್ದೀನಿ. ಸೊ ಇದೇ ರೀತಿಯಲ್ಲಿ ಬೇರೆ ಬೇರೆ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡ್ಬೋದು, ಸ್ಟೋರೀಸ್ಗಳನ್ನು ಕೂಡ ಅಪ್ಲೋಡ್ ಮಾಡ್ಬೋದು. ಸೊ ಈಗ ಏನು ಮಾಡಬೇಕು ಅಂತ ಹೇಳಿದ್ರೆ ಸೀದಾ ವೈಟ್ ಸ್ಟುಡಿಯೋಗೆ ಬನ್ನಿ. ಸೊ ಅದಾದಮೇಲೆ ಯಾವುದೇ ಥರ ಚೆಕ್ಸ್ಗಳನ್ನು ನೀವು ಮಾಡಬೇಕಾ ಅಂತ ಹೇಳಿದ್ರೆ, ಸೊ ಟ್ಯಾಗ್ಸ್ಗಳ ಚೆಕ್, ಸೊ ಹೆಚ್ಚಿಗೆ ಏನು ಟ್ಯಾಗ್ ಏನು ಬೇಕಂತ ಏನಿಲ್ಲ, ಅಷ್ಟು ಕಾಂಪಿಟೇಷನ್ ಏನಿರುವುದಿಲ್ಲ, ಆರಾಮಾಗಿ ನೀವು ಮಾಡ್ಬೋದು. ಸೊ ಯಾವ ಥರ ಲ್ಯಾಂಗ್ವೇಜ್, ಸೊ ಇದು ಲ್ಯಾಂಗ್ವೇಜ್ ಏನಿಲ್ಲ, ರೈಟ್? ಸೊ ಅದಕ್ಕೋಸ್ಕರ ಏನೂ ಪ್ರಾಬ್ಲಮ್ ಇಲ್ಲ. ಇದು ಈ ಕಂಟೆಂಟ್ ಅಂದರೆ ಈ ಸೆಕ್ಷನನ್ನು ಕೂಡ ನೀವು ಸ್ಕಿಪ್ ಮಾಡ್ಬೋದು. ಸೊ ಈಗ ಮತ್ತೊಂದು ಏನಂತ ಹೇಳಿದ್ರೆ ಈ ಕಮೆಂಟ್ಸ್ಗಳನ್ನು, ಸೊ ಈ ಕಮೆಂಟ್ಸ್ಗಳ ಬಗ್ಗೆಯೂ ನೀವು ಜಾಸ್ತಿ ಥಿಂಕ್ ಮಾಡೋಕೆ ಹೋಗಬೇಡಿ. ರೆಕಾರ್ಡೆಡ್ ಟೈಮ್ಸ್ಗಳ ಬಗ್ಗೆಯೂ ಜಾಸ್ತಿ ಥಿಂಕ್ ಮಾಡೋಕೆ ಹೋಗಬೇಡಿ. ಜಸ್ಟ್ ಇವನ್ನೆಲ್ಲದನ್ನು ಸ್ಕಿಪ್ ಮಾಡಿ ಈಗ ನೆಕ್ಸ್ಟಿಗೆ ಹೋಗಿ. ಸೊ ನೆಕ್ಸ್ಟಿಗೆ ಹೋಗಿ ಆದಮೇಲೆ ಎಲ್ಲದನ್ನು ಮತ್ತು ಅದನ್ನು ನೆಕ್ಸ್ಟ್ ಮಾಡಿ. ಸೊ ಅದಾದಮೇಲೆ ಏನಂತ ಹೇಳಿದ್ರೆ ಯಾವುದಾದ್ರು ಕಾಪಿರೈಟ್ ಇದೆಯಾ ಇದಕ್ಕೆ? ಸೊ ಇರೋದಿಲ್ಲ, ಟೆನ್ಷನ್ ಮಾಡ್ಕೋಬೇಡಿ, ಇದನ್ನು ಕೂಡ ನೆಕ್ಸ್ಟ್ ಮಾಡಿ. ಸೊ ಅದಾದಮೇಲೆ ಏನು ಮಾಡೋದು, ಏನೂ ಇಲ್ಲದಾಯಿತು. ಸೊ ಈಗ ಅದನ್ನು ನೀವು ಪಬ್ಲಿಕ್ ಮಾಡಬೇಕಾಗತ್ತೆ. ಪಬ್ಲಿಕ್ ಮಾಡಿ ಆದಮೇಲೆ ಅಲ್ಲಿ ಅಪ್ಲೋಡ್ ಆಗಿ ಬಿಡುತ್ತೆ. ಸೊ ಯೂಟ್ಯೂಬ್ನಲ್ಲಿ ಈ ವಿಡಿಯೋ ಅಪ್ಲೋಡ್ ಆಗಿದೆ. ಸೊ ಏನೂ ಪ್ರಾಬ್ಲಮ್ ಇಲ್ಲದೆ ವಿಡಿಯೋ ಅಪ್ಲೋಡ್ ಆಗಿದೆ. ಅದೇ ರೀತಿಯಲ್ಲಿ ಈಗ ಅದನ್ನು ನೀವು ಕಮಾಯಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಯಾವ ರೀತಿ ಇದೆ ಗೈಸ್? ಸೊ ಈಸಿ ಅಲ್ವಾ? ಸೊ ಇದೇ ಥರದ ವಿಡಿಯೋ ಬೇಕಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.